ಸರ್ ಈಗ ಹೈಕಮಾಂಡ್ ಇಂದ ನೋಟಿಸ್ ಬಂದಿದೆ ಅಂತ ಹೇಳಿ ಕೆಲವು ಕಡೆ ಎಲ್ಲ ಈ ರೀತಿ ಊಹಾಪೋಹ ಇದೆ ಅದಕ್ಕೆ ಯಾವುದೇ ರೀತಿ ನೋಟಿಸ್ ಏನು ಹೈಕಮಾಂಡ್ ಇಂದ ಬಂದದ್ದು ಅಥವಾ ಇಲ್ಲ ಅಂತ ನನಗೆ ಯಾವುದೇ ರೀತಿ ಆ ರೀತಿ ಮಾಹಿತಿ ಇಲ್ಲ ಹೈಕಮಾಂಡ್ ನೋಟಿಸ್ ಕೊಡುವಂತ ಏನು ವಾತಾವರಣ ಅಂತ ಅಪರಾಧ ಏನು ಆಗಿಲ್ಲ ಊಹಾಪೋಹ ಮಾಡ್ತಾರೆ ಕೆಲವೊಂದು ಜನರಿಗೆ ಆ ರೀತಿ ಭಯ ಹುಟ್ಟಿಸಬೇಕಂತ ಮಾಡ್ತಾರೆ ಅದಕ್ಕೆ ಯಾವುದಕ್ಕೂ ಭಯ ಕೊಡುವಂಥದ್ದು ಅಂಜುವಂಥದ್ದು ಇಲ್ಲ ನಾ ಏನು ಮಾತಾಡಿದ್ರು ಸತ್ಯ ಮಾತಾಡಿದ್ವಿ ಪಕ್ಷದ ಹಿತದೃಷ್ಟಿಯಿಂದ ಮಾತಾಡಿದೆ ಕರ್ನಾಟಕದಲ್ಲಿ ಭವಿಷ್ಯದಲ್ಲಿ 150 ಸೀಟುಗಳು ಬರಬೇಕು ಅನ್ನೋಂಥ ಉದ್ದೇಶದಿಂದ ಮಾತಾಡಿದ್ದೀನಿ ಈ ರೀತಿ ಸುಳ್ಳು ಸುದ್ದಿಗಳು ಸಹಜವಾಗಿ ನನ್ನ ವಿರೋಧಿಗಳಿಗೆ ಭಯ ಆಗಿದೆ ಯಾವುದೇ ರೀತಿಯ ಕ್ರಮ ಆಗ್ತಾ ಇಲ್ಲ ಅವ್ರಿಗೇನಾಗಿಬಿಟ್ಟಿದ್ರು ಏನಾದರೂ ಮಾಡಿ ಒಂದು ಭಯ ಹುಟ್ಟಿಸ್ಬೇಕಂತ ಯಾವ ಭಯಕ್ಕೂ ಅಂಜು ಮಗ ನಾನಲ್ಲ ನೀವು ಕೂಡ ಹೈಕಮಾಂಡ್ ಅವ್ರು ಮಾತಾಡಿದ್ರು ನೋಡ್ರಿ ಈಗ ನಿನ್ನೆ ಬಹಳ ಅತ್ಯಂತ ವರಿಷ್ಠರು ಮಾತನಾಡಿದ್ದಾರೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಮೀಸಲಾತಿ ವಿಚಾರ ಇರ್ಬೋದು ಸಂಘಟನೆ ವಿಚಾರ ಇರ್ಬೋದು ದಿಲ್ಲಿಯಲ್ಲಿ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೀತಾ ಇದೆ ನನಗನ್ನಿಸ್ತದೆ ಬಹಳ ದೊಡ್ಡ ನಿರ್ಣಯಗಳು ಈ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಮುಂದಿನ ವರ್ಷ ಅಂದರೆ ಬರುವಂಥ ಮಾರ್ಚ್ ಏಪ್ರಿಲ್ ಮೇದಲ್ಲಿ ದೇಶದಲ್ಲಿ ನಡೆಯುವಂಥ ಅನೇಕ ರಾಜ್ಯಗಳ ಚುನಾವಣೆಯಲ್ಲಿ ಸಾಕಷ್ಟು ಬದಲಾವಣೆ ಮಾಡಬೇಕು ಸಂಘಟನಾತ್ಮಕವಾಗಿ ಸರ್ಕಾರದಲ್ಲಿ ನಿರ್ಣಯ ಆಗ್ತದೆ ಒಳ್ಳೆಯ ಒಂದು ನಿರ್ಣಯ ನನ್ನ ಪರವಾಗಿನೂ ಬರ್ತದೆ ನಾನು ವಿಶ್ವಾಸ ಅರುಣ್ ಸಿಂಗ್ ಅವರು ಏನಾದರೂ ಮಾತಾಡಿದ್ದಾರೆ ಅರುಣ್ ಸಿಂಗ್ ಮಾತಾಡಿದ್ದಾರೆ ಹೈಕಮಾಂಡ್ ಒಂದು ರೀತಿಯಲ್ಲಿ ಅವರಿಗೆ ಸಾಫ್ಟ್ ಕಾರ್ನರ್ ಇದ್ದಾರೆ ಅನ್ನೋದು ನಿಮ್ಮ ವಿರೋಧಿಗಳಿಗೆ ನೋವಾಗ್ತಾ ಇದೆ ಸಾಫ್ಟ್ ಕಾರ್ನರ್ ಅನ್ನೋಂಥದ್ದು ಏನಿಲ್ಲ ಯತ್ನಾಳ್ ಮಾತಾಡಿದ್ದು ಒಂದು ಪಕ್ಷ ವಿರುದ್ಧ ಅಲ್ಲ ವ್ಯಕ್ತಿ ವಿರುದ್ಧ ಭ್ರಷ್ಟಾಚಾರದ ವಿರುದ್ಧ ವಂಶ ಆಡಳಿತ ವಂಶ ಪಾರಂಪರೆಯ ಕೆಟ್ಟ ಸಂಸ್ಕೃತಿ ವಿರುದ್ಧ ಇದರಿಂದ ಪಕ್ಷಕ್ಕೆ ದೊಡ್ಡ ಲಾಭ ಆಗ್ತದೆ ನರೇಂದ್ರ ಮೋದಿಯವರ ಒಂದು ಏನಿದೆ ಈ ವಂಶವಾದ ಇರಬಾರ್ದು ಇನ್ಮೇಲೆ ಬಿ ಜೆ ಪಿ ಒಂದು ಮನೆಗೆ ಒಂದೇ ಟಿಕೆಟ್ ಇನ್ಮೇಲೆ ನನ್ನ ಅಪ್ಪ ಮಗ ಅಣ್ಣ ತಮ್ಮ ಎಲ್ಲರೂ MLA MLC ಆ ಪಾರ್ಟಿಯಾಗೂ MLA ಈ ಪಾರ್ಟಿಯಾಗೂ MLA ಇನ್ಮೇಲೆ ಕ್ಲೀನ್ ಮಾಡೋದ ಗುಜರಾತ್ನಲ್ಲಿ ಹಂಗೆ ಕ್ಲೀನ್ ಮಾಡಿದ್ರ ಮೊನ್ನೆ ಕರ್ನಾಟಕದಲ್ಲಿಯೂ ಕ್ಲೀನ್ ಮಾಡ್ತಾರೆ ಕರ್ನಾಟಕದಲ್ಲಿ ಕ್ಲೀನ್ ಮಾಡಿದ್ಮೇಲೆ ಸ್ವೀಪ್ ಆಗ್ತವೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಉತ್ತರಾಯಣದಲ್ಲಿ ಏರಿಕೆ ಆಗುತ್ತೆ ಉತ್ತರಾಯಣ ಯಾವ ರೀತಿ ಏರಿಕೆ ದಕ್ಷಿಣ ಪಥದಲ್ಲಿ ಸ್ಥಾನ ಯತ್ನಾಳ್ ನಾನು ಯಾವುದೂ ನಿರೀಕ್ಷೆ ಮಾಡಿಲ್ಲ ನಾನು ಮುಖ್ಯಮಂತ್ರಿ ಅಂತ ಹೇಳಿ ಕೇಳಿಲ್ಲ ಮಂತ್ರಿನೇ ಕೇಳಿಲ್ಲ ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮ